ಫ್ರೆಂಡ್ಸ್ ಎಲ್ಲರೂ ನಮಸ್ಕಾರ ಫ್ರೆಂಡ್ಸ್ ಇವತ್ತು ನಾನು ಹೇಳ್ಕೊಂಡ್ಬಿಟ್ಟು ನಿಮ್ಗೆ ಸುಂದರವಾದ ಮನೆ ಇನ್ನೊಂದು ತಗೊಂಬಂದಿದ್ದೀನಿ. ಹೇಳ್ಬೇಕಂದ್ರೆ ಇದ್ರ ಲೊಕೇಶನ್ ಬಂದುಬಿಟ್ಟು ರಾಜೀವ್ ಗಾಂಧಿಯಲ್ಲಿ ಮನೆ ನಿಯರ್ ಬೈ ವಿತ್ ಡೋರ್ ನಂಬರ್ ಸೈಟ್ ಇದೆ. ಹೇಳ್ಬೇಕಂದ್ರೆ ರೆವಿನ್ಯೂ ಸೈಟ್ ಭಾಳ ಮಾಡ್ತಿದ್ದಾರೆ ಸರ್, ಡೋರ್ ನಂಬರ್ ಮಾಡಿ ಅಂತ ನೀವು ಭಾಳ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದೇ ಥರ ನಾನು ಡೋರ್ ನಂಬರ್ ಸೈಟ್ ಇರೋದು ಮನೆ ತಗೊಂಬಂದಿದ್ದೀನಿ. ಸಖತ್ತಾಗಿದೆ, ಡಬಲ್ ಫ್ಲೋರ್ ಮನೆ. ಹೇಳ್ಬೇಕಂದ್ರೆ ನೋಡ್ತಾ ಇರ್ಬೋದು ಫ್ರಂಟಿಂದ ತೋರಿಸೋದೇನು, ಒಳಗೆ ಹೋಗಿ ಎಲ್ಲ ಇಂಟೀರಿಯರು ಮತ್ತೆಲ್ಲ ನಿಮಗೆ ಎಕ್ಸಾಕ್ಟ್ ತೋರಿಸ್ಕೊಡ್ತೀನಿ. ಇದು ಸೈಜ್ ಬಂದುಬಿಟ್ಟು 20x30 ಇದೆ ಫ್ರೆಂಡ್ಸ್ ಈ ಮನೆ. ಅದೇ ಥರ ಇದು ನಿಯರ್ ಬೈ ರಾಜೀವ್ ಗಾಂಧಿ ಬಡಾವಣೆ ಅಂತ ಹೇಳ್ದಲ್ಲ, ಅದು ನಿಯರ್ ಬೈ ರಿಂಗ್ ರೋಡಲ್ಲಿ ನೀವು ನೋಡಿರ್ಬೋದು ರಾಜೀವ್ ಗಾಂಧಿ ಬಡಾವಣೆ ಅಂತ ರಿಂಗ್. ಬನ್ನಿ ಫ್ರೆಂಡ್ಸ್, ಒಳಗೆ ಹೋಗ್ತಾ ನಿಮಗೆಲ್ಲ ವಿಡಿಯೋ ತೋರಿಸ್ತೀನಿ. ಅದೇ ಥರ ಹೊರಡೆಲ್ಲ ಗ್ಯಾಸ್ ಕಲೆಕ್ಷನ್ ಎಂದು ಮಾಡಿದ್ದಾರೆ. ಹೇಳ್ಬೇಕಂದ್ರೆ ಸಿಲಿಂಡರ್ ನೀವು ಹೊರಡೇ ಇಟ್ಕೊಬೇಕಾಗುತ್ತೆ, ಎಲ್ಲ ಲಾಕ್ ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೀವು ಬರ್ರಿ ಒಳಗೆಲ್ಲ ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಒಳಗೆ ಅಂತ. ಫ್ರೆಂಡ್ಸ್ ಸ್ಟಾರ್ಟಿಂಗ್ ಅಲ್ಲಿ ಎಂಟ್ರೆನ್ಸ್ ನೋಡ್ತಾ ಇರ್ಬೋದು. ಈ ಥರ ಬೋರ್ ಕಲೆಕ್ಷನ್ ಇದೆ, ಅದ್ರ ಥರ ಸಂಪು ಮಾಡಿದ್ದಾರೆ ಈ ಮನೆಗೆ. ನೀವು ಹೊರಡಿಂದ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿದೆ ಹೊರಡಿಂದ ಮೇಲೆ. ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್ ಹೇಳ್ಬೇಕಂದ್ರೆ ಪಕ್ಕದಲ್ಲೇ ಈ ಕಾಮನ್ ವಾಲ್ ಎಲ್ಲ ಇರುತ್ತಲ್ಲ, ಇಲ್ಲಿ ನೋಡ್ರಿ ಇಷ್ಟು ಗ್ಯಾಪ್ ಕೊಟ್ಟಿದ್ದಾರೆ ಮನೆಗೆ. ಏನು ಪ್ರಾಬ್ಲಮ್ ಇಲ್ಲ, ಏರ್ ಸರ್ಕ್ಯುಲೇಷನ್ ಆಗಿರ್ಬೋದು ಎಲ್ಲ ಸಖತ್ತಾಗಿರುತ್ತೆ. ಮತ್ತು ಇದೇ ಥರ ನೀವು ಟೀ ಕುಡ್ ಡೋರ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಡಿಸೈನ್ ಆಗಿ ಮಾಡಿದ್ದಾರೆ ಮನೇಲಿ. ಹೇಳ್ಬೇಕಂದ್ರೆ ಟೀ ಕುಡ್ ಡೋರ್ ಇದು ನೋಡ್ತಾ ಇರ್ಬೋದು. ಅದೇ ಥರ ನೀವು ಒಳಗೆ ಹೋಗಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ನೋಡ್ತಾ ಇರ್ಬೋದು ಸ್ಲಿಪ್ಪರ್ ಸ್ಟ್ಯಾಂಡ್ ಆಗಿರ್ಬೋದು, ನಿಮ್ಮ ಮೇಲ್ಗಡೆ ಏನಾದರೂ ಡಿಸೈನ್ ಆಗಿ ಇಟ್ಕೊಬೋದು. ಸೈಡಿಂದ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅದೇ ಥರ ಮೇಲ್ಗಡೆ ನೋಡ್ತಾ ಇರ್ಬೋದು ಪಿ ಯು ಪಿ ಡಿಸೈನು. ಅದೇ ಥರ ಮೇನ್ ಸ್ವಿಚಸ್ ಬಂದುಬಿಟ್ಟು ಒಳ್ಳೆ ಕ್ವಾಲಿಟಿ ಇದೆ ನೋಡ್ತಾ ಇರ್ಬೋದು. ಎಮ್ ಜಿ ಹೈಫೈದೇ ಹಾಕಿದ್ದಾರೆ, ಕ್ವಾಲಿಟಿ ಮಾತ್ರ ಏನೂ ದೋಖ ಇಲ್ಲ, ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ನಿಮಗೆ ಒಳಗಡೆ ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಫ್ರೆಂಡ್ಸ್ ಸ್ಟಾರ್ಟಿಂಗಲ್ಲೇ ಹಾಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಲ್ ನೋಡ್ತಾ ಇರ್ಬೋದು ಈ ಹಾಲಲ್ಲಿ ಫಸ್ಟಲ್ಲೇ ವಿಂಡೋಸ್ ಕೊಟ್ಟಿದ್ದಾರೆ ಎಲ್ಲ ಏರ್ ಸರ್ಕ್ಯುಲೇಷನಿಗೆ. ಅದೇ ಥರ ಮೇಲ್ಗಡೆ ನೋಡ್ತಾ ಇರ್ಬೋದು ಪಿ ಯು ಪಿ ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಫ್ರೆಂಡ್ಸ್ ಹಾಲ್ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ. ಇದು ಸೈಜ್ ಬಂದುಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಲ್ಲ 20x30 ಸೈಜಿಂದ ಇದೆ ಮನೆ. ಇರ್ಬೇಕಂದ್ರೆ ನೀವು ಹಾಲಲ್ಲೇ ಪಿ ಟಿ ಸ್ಟ್ಯಾಂಡ್ ಆಗಿರ್ಬೋದು, ಇಂಟೀರಿಯರ್ ಡಿಸೈನ್ ಆಗಿರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೋಡ್ತಾ ಇರ್ಬೋದು. ಅದೇ ಥರ ಹಾಲ್ ಆದ ತಕ್ಷಣ ನಿಮಗೆ ಹಾಲ್ ಆದ ತಕ್ಷಣ ಜಸ್ಟ್ ಲೆಫ್ಟ್ ಸೈಡಲ್ಲೇ ಇಲ್ಲಿ ನೋಡ್ತಾ ಇರ್ಬೋದು ಕಿಚನ್ ಕೊಟ್ಟಿದ್ದಾರೆ, ಕಿಚನ್ ಮಾಡಿದ್ದಾರೆ ಇಲ್ಲಿ ಕಿಚನ್ ನೋಡ್ತಾ ಇರ್ಬೋದು. ಒಳಕ್ಕೆ ಹೋಗ್ತೀನಿ ತೋರಿಸ್ತೀನಿ. ಕಿಚನು ಮತ್ತು ದೇವರ ಮನೆ ಇಲ್ಲೇ ಮಾಡಿದ್ದಾರೆ. ನಿಮ್ಗೆ ಸ್ಟಾರ್ಟಿಂಗ್ ದೇವರ ಮನೆ ತೋರಿಸ್ಬಿಡ್ತೀನಿ ನೋಡ್ತಾ ಇರ್ಬೋದು. ಟೀ ಕುಡ್ಡಿಂದಾನೆ ಇದು ಟೀ ಕುಡ್ಡಿಂದಾನೆ ಮಾಡಿರೋದು ದೇವರ ಮನೆಯೂ ಕೂಡ. ಒಳಗೆ ನಿಮಗೆ ತೋರಿಸ್ಬಿಡ್ತೀನಿ ದೇವರ ಮನೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಸಿಂಪಲಾಗಿ ಎಷ್ಟು ಚೆನ್ನಾಗಿದೆ ಡಿಸೈನು ನೋಡ್ತಾ ಇರ್ಬೋದು. ಮೇಲ್ಗಡೆ ಸಿಂಪಲಾಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ಡಿಸೈನು. ಅದೇ ಥರ ದೇವರ ಮನೆ ಫ್ರೆಂಡ್ಸ್, ದೇವರ ಮನೆ ಆದ ತಕ್ಷಣ ನೀವು ಕಿಚನ್ ನೋಡ್ತಾ ಇರ್ಬೋದು. ಶೆಲ್ಫ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಶೆಲ್ಫು. ಅದೇ ಥರ ನಮ್ಮ ಇಟಾಲಿಯನ್ ಕಿಚನ್ ಹೇಳ್ತೀವಲ್ಲ, ಇಟಾಲಿಯನ್ ಕಿಚನ್ ಏನೇನಿರ್ಬೇಕು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದೇ ಥರ ಡ್ರಾಯರ್ ಸ್ಪೂನ್ಸ್ ಇಟ್ಕೊಳಕ್ಕಾಗಿರ್ಬೋದು ಆರಾಮಾಗೆ ಪ್ಲೇಟ್ಸು ಸ್ಪೂನ್ಸ್ ಎಲ್ಲ ಇಟ್ಕೊಳಕ್ಕೆ ಚೆನ್ನಾಗಿದೆ. ಅದೇ ಥರ ಇಲ್ಲಿ ಶಿಂಕ್ ಮಾಡಿದ್ದಾರೆ, ಶಿಂಕ್ ನೋಡ್ತಾ ಇರ್ಬೋದು ಎಲ್ಲ ಕ್ವಾಲಿಟಿ ಐಟಮ್ ಮೆಟೀರಿಯಲ್ಸ್ ಹಾಕಿ ಎಲ್ಲ ಯೂಸ್ ಮಾಡಿರೋದು. ಹೇಳ್ಬೇಕಂದ್ರೆ ಫ್ರೆಂಡ್ಸ್ ಇಲ್ಲಿ ಸ್ವಿಚ್ ಆಫ್ ಮಾಡಿದ್ದಾರೆ. ಅದೇ ಥರ ಮೇನ್ ಇಲ್ಲಿ ಹೇಳ್ಬೇಕಂದ್ರೆ ಗ್ಯಾಸ್ ಕಲೆಕ್ಷನು ಹೊರಡೆ ಸಿಲಿಂಡರ್ ಇಟ್ಟಿರ್ತಿರಲ್ಲ, ಇಲ್ಲಿ ಹೊರಡೆಯಿಂದ ಡೈರೆಕ್ಟ್ ಗ್ಯಾಸ್ ಕಲೆಕ್ಷನ್ ಪೈಪ್ ಇಟ್ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿಂಪಲಾಗಿ 20x30 ಸೈಟಲ್ಲಿ ಸ್ಪೇಸ್ ಒಂದು ಸ್ವಲ್ಪ ಜಾಗ ಬಿಡಿದಂಗೆ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ನೀವು ಎಕ್ಸ್ಟ್ರಾ ಬೇಕಾದ್ರೆ ಇಲ್ಲಿ ಫ್ರಿಡ್ಜ್ ಇಟ್ಕೊಬೋದು, ದೇವರ ಮನೆ ಅಪೋಸಿಟ್ ಬೇಕಾದ್ರೆ ಫ್ರಿಡ್ಜ್ ಇಟ್ಕೊಬೋದು. ಹೇಳ್ಬೇಕಂದ್ರೆ ಅದು ನೀವು ಇವಾಗ ಕಿಚನ್ ತೋರಿಸಿದ್ದೀನಿ, ಕಿಚನ್ ಪಕ್ಕದಲ್ಲಿ ಹಾಲ್ ಬಂದಿದ್ದೀವಿ. ಈಗ ಹಾಲ್ ಪಕ್ಕದಲ್ಲೇ ಈಗ ಲೆಫ್ಟ್ ಸೈಡಲ್ಲಿ ದೇವರ ಮನೆ ಇತ್ತು, ರೈಟ್ ಸೈಡಲ್ಲಿ ನಿಮಗೆ ಇನ್ನೊಂದು ರೂಮ್ ಇದೆ. ರೂಮ್ ತೋರಿಸ್ಬಿಡ್ತೀನಿ ಯಾವ ಥರ ಇದೆ ಅಂತ. ಇಲ್ಲೇ ನೋಡ್ತಾ ಇರ್ಬೋದು ಡೋರ್ ನೋಡಿರಿ ಎಷ್ಟು ಡಿಸೈನ್ ಆಗಿ ಚೆನ್ನಾಗಿದೆ ಡೋರ್. ಅದೇ ಥರ ನೀವು ಒಳಗಡೆ ತೋರಿಸ್ಕೊಡ್ತೀನಿ ನೋಡಿರಿ. ಸ್ಟಾರ್ಟಿಂಗಲ್ಲಿ ವಿಂಡೋಸ್ ಮಾಡಿದ್ದಾರೆ ರೂಮಲ್ಲಿ, ವಿಂಡೋ ಬೇಕೇ ಬೇಕು ಹೋಗಿ ಗಾಳಿ ಆಡ ಹಾಕೊಂತಾರ ವಿಂಡೋ ನೋಡ್ತಾ ಇರ್ಬೋದು. ವಿಂಡೋ ಆದ ತಕ್ಷಣ ನಮ್ಗೆ ನಿಮಗೆ ಸ್ಟೋರೇಜ್ ಮೇಲ್ಗಡೆ ಸ್ಟೋರೇಜ್ ಇಟ್ಕೊಳಕ್ಕೆ ಮಾಡಿದ್ದಾರೆ ಐಫೋನ್ ಲೋಗೋ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ನೀವು ಬಿ ಯು ಪಿ ವರ್ಕ್ ಕೊಡ್ತಾ ಇರ್ಬೋದು ಐಫೋನ್ ಲೋಗೋ ಭಾಳ ಚೆನ್ನಾಗಿ ಡಿಸೈನ್ ಆಗಿ ಮಾಡಿದ್ದಾರೆ. ಫ್ರೆಂಡ್ಸ್ ರೂಮ್ ಪಕ್ಕದಲ್ಲೇ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ ಈ ರೂಮಲ್ಲಿ. ಸ್ಟಾರ್ಟಿಂಗ್ ರೂಮಲ್ಲಿ ನೋಡ್ತಾ ಇರ್ಬೋದು ಶವರ್ ಕೊಟ್ಟಿದ್ದಾರೆ, ಅದೇ ಥರ ನಿಮ್ಗೆ ನಲ್ಸು ಮತ್ತೆಲ್ಲ ಕೊಟ್ಟಿದ್ದಾರೆ. ಮತ್ತು ಕಮೋಡ್ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ನೀವು ಈ ರೂಮಲ್ಲಿ ಅದೇ ಥರ ಇಲ್ಲಿ ಗ್ಯಾಸ್ ಕಲೆಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಲೆಫ್ಟ್ ಸೈಡ್ ನೀವು ರೈಟ್ ಸೈಡ್ ಸಾರಿ ಇಲ್ಲಿ ಬೇಕಾದ್ರೆ ನೀವು ವಾಷಿಂಗ್ ಮಿಷಿನ್ ಹಿಡ್ಕೊಂಡು ಸ್ಪೇಸ್ ಮಾಡಿದ್ರೆ ನೋಡ್ತಾ ಇರ್ಬೋದು. ವಾಷಿಂಗ್ ಮಿಷಿನ್ ಹಿಡ್ಕೊಂಡು ಬೆಳಿಗ್ಗೆ ನೀವು ಬಟ್ಟೆ ಇದಕ್ಕಾದರೂ ಹಿಡ್ಕೊಬೋದು. ನಿಮಗೆ ರೂಮ್ ತೋರಿಸಿದ್ದೀನಿ, ರೂಮ್ ಅಟ್ಯಾಚ್ ಬಂದು ತೋರಿಸಿದ್ದೀನಿ. ಅದೇ ತಕ್ಷಣ ನೆಕ್ಸ್ಟ್ ಇಲ್ಲಪ್ಪ ಅಂದರೆ ನಿಮಗೆ ಫ್ರೆಂಡ್ಸ್ ರೂಮ್ ಪಕ್ಕದಲ್ಲೇ ಇಂಡಿಯನ್ ಟಾಯ್ಲೆಟ್ ಕೊಟ್ಟಿದ್ದಾರೆ ಅಟ್ಯಾಚ್ ಬಾತ್ರೂಮ್ ಥರ ನೋಡ್ತಾ ಇರ್ಬೋದು. ಎಷ್ಟು ಸ್ಪೇಸ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಶವರ್ ಎಲ್ಲ ಇದಕ್ಕೆ ಕೊಟ್ಟಿದ್ದಾರೆ. ಹೇಳ್ಬೇಕಂದ್ರೆ ನೋಡ್ತಾ ಇರ್ಬೋದು ಎರಡು ಟಾಯ್ಲೆಟ್ ಇದೆ ರೂಮಿಗೆ. ಹೇಳ್ಬೇಕಂದ್ರೆ ಮನೆಗೆ ಅದೇ ಥರ ನಿಮಗೆ ಹಾಲ್ ಲೆಫ್ಟ್ ಸೈಡಲ್ಲೇ ಇನ್ನೊಂದು ರೂಮ್ ಇದೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು. ನಾನು ನಿಮಗೆ ಒಳಗಡೆ ತೋರಿಸ್ಕೊಡ್ತೀನಿ. ಸೇಮ್ ಡೋರಲ್ಲಿ ವರ್ಕ್ ಮಾಡಿದ್ದಾರೆ ಇದಕ್ಕೂ ಈ ರೂಮಿಗೂ.
ಒಳಗಡೆ ತೋರಿಸ್ತಾ ಇದ್ದೀನಿ. ಪಿಯೋಪಿ ಡಿಸೈನ್ ನೋಡ್ತಾ ಇರೋದು ನಾವು ಎಷ್ಟು ಸಖತ್ತ ಮಾಡಿದಾರೆ. ಇದು ವಾರ್ಡ್ರೂಪ್ ನೋಡ್ತಾ ಇರ್ಬೋದು, ವಾರ್ಡ್ರೂಪ್ ಮತ್ತು ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಈಗ ಬರ್ರಿ ಫ್ರೆಂಡ್ಸ್, ಮೇಲ್ಗಡೆ ಹೋಗೋಣ, ನೋಡೋಣ ಮೇಲ್ಗಡೆ ಮನೆ ಹೆಂಗೆ ಕಟ್ಟಿದೆ ಅಂತ ನೀವು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ಈಗ ಮೇಲ್ಗಡೆ ಬಂದಿದ್ದೀವಿ, ಈಗ ಮೇಲ್ಗಡೆ ಬಂದಿದ್ದೀವಿ ನೋಡ್ತಾ ಇರ್ಬೋದು. ಸ್ಪೇಸ್ ಸ್ಟಾರ್ಟಿಂಗ್ ಹೊರಡೆ ಆರಾಮಲ್ಲಿ ಒಂದು ಇಬ್ಬರು ಮೂರು ಚೀರ ಹಾಕೊಂಡು ಹೊರಡೆ ಕುಂದಿರ್ಬೋದು, ಚೆನ್ನಾಗಿ ಕಟ್ಟಿದ್ರೆ. ಅದೇ ಥರ ಮೇಲ್ಗಡೆ ಸ್ಟೇರ್ಕಸು ಮೇಲ್ಗಡೆ ಇನ್ನೂ ಇದೆ. ಫ್ರೆಂಡ್ಸ್ ಮೇಲ್ಗಡೆ ಬಂದಿದ್ದೀವಿ, ಟೀ ಕುಡ್ ಡೋರ್ ನೋಡ್ತಾ ಇರ್ಬೋದು. ಸೇಮ್ ಮೆಟೀರಿಯಲ್ಸ್ ಅಂದರೆ ಡಿಸೈನಾಗಿ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಒಳಗಡೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸ್ ಬಂದುಬಿಟ್ಟು ಹಾಲ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ದೊಡ್ಡದ ಹಾಲ್ ನೋಡ್ತಾ ಇರ್ಬೋದು, ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ಪಿ ಓ ಪಿ ಡಿಸೈನ್ ನೋಡ್ತಾ ಇರೋದು ಫ್ರೆಂಡ್ಸ್. ಅದೇ ಥರ ಲೆಫ್ಟ್ ಸೈಡಲ್ಲಿ ಹಾಲ್ ಪಕ್ಕದಲ್ಲೇ ಲೆಫ್ಟ್ ಸೈಡಲ್ಲಿ ವಿಂಡೋಸ್ ಆಗಿರ್ಬೋದು, ಅದೇ ಥರ ಇಲ್ಲಿ ದೇವರ ಮನೆ ಮಾಡಿದ್ದಾರೆ. ಯಾಕಂದರೆ ದೇವರ ಮನೆ ನಿಮಗೆ ತೋರಿಸ್ಕೊಡ್ತೀನಿ ಎಷ್ಟು ಚೆನ್ನಾಗಿ ಮಾಡಿದ ಅಂತ. ಎಲ್ಲ ವಾಸ್ತು ಪ್ರಕಾರ ಮಾಡಿದ್ದಾರೆ ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಇರೋಲ್ಲ. ಎಲ್ಲ ಇಟ್ ಇದೆ ವಾಸ್ತು ಪ್ರಕಾರ ಮಾಡಿದೆ, ವಿತ್ ಡೋರ್ ನಂಬರ್ ಸೈಟ್ ವಿತ್ ಬೋರ್ ಇದೆ, ಎಲ್ಲ ಇದೆ ಮನೆ ಮಾತ್ರ. ಭಾಳ ಟಿ ವಿ ಸ್ಟ್ಯಾಂಡ್ ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸ್ವಿಚಸ್ ಎಲ್ಲ ಎಂ ಜಿ ಇದೆ ಫ್ರೆಂಡ್ಸ್, ಏನು ತಲೆ ಕಟ್ಸೋ ಅವಶ್ಯಕತೆ ಇರೋದಿಲ್ಲ. ಎಲ್ಲ ಎಂ ಜಿ ಸ್ವಿಚ್ ಎಲ್ಲ ಕ್ವಾಲಿಟಿ ಮೆಟೀರಿಯಲ್ನ ಮನೆ ಕಟ್ಟಿರೋ ಕಾರಣ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಪಿ ಓ ಪಿ ಡಿಸೈನ್ ಆಗಿರ್ಬೋದು. ಈಗ ಹಾಲಲ್ಲೇ ನಿಮಗೆ ಇವು ನೋಡಿರಿ, ನಾವು ಒಳಗಡೆ ಬಂದಿದ್ದೀವಿ, ಹಾಲ್ ಪಕ್ಕದಲ್ಲೇ ರೂಮ್ ಇದೆ, ನಿಮಗೆ ರೂಮನ್ನು ತೋರಿಸ್ಕೊಡ್ತೀನಿ. ಈಗ ಸ್ಟಾರ್ಟಿಂಗ್ ಡೋರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಸಿಂಪಲ್ ಡಿಸೈನಿಂದ ಒಳಗಡೆ ತೋರಿಸ್ತೀನಿ ರೂಮ್ನ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು 20x30 ಮನೆ ಕಟ್ಟಿರೋದು ಹೇಳ್ಬೇಕಂದ್ರೆ ವಿಂಡೋ ರೂಮಲ್ಲಿದೆ. ಅದೇ ಥರ ಮೇಲ್ಗಡೆ ಪಿ ಓ ಪಿ ಡಿಸೈನ್ ನೋಡ್ತಾ ಇರೋದು, ಅದೇ ಥರ ಮೇಲ್ಗಡೆ ಸ್ಟೋರೇಜ್ ಇಟ್ಕೊಂಡ ಸ್ಪೇಸ್, ಅದೇ ಥರ ಎಂ ಜಿ ಸ್ವಿಚಸ್ ಎಲ್ಲ ಕ್ವಾಲಿಟಿ ಮೆಟೀರಿಯಲ್ನ ಸ್ವಿಚಸ್ ಎಲ್ಲ ಹಾಕಿದ್ದಾರೆ. ಫಸ್ಟ್ ರೂಮ್ ಆಗಿದೆ ಫ್ರೆಂಡ್ಸ್, ಫಸ್ಟ್ ರೂಮ್ ಆದ ತಕ್ಷಣ ಸೆಕೆಂಡ್ ಅದೇ ನಮ್ಮ ಟಿ ವಿ ಸ್ಟ್ಯಾಂಡ್. ಅದೇ ಥರ ನಾನು ಕಿಚನ್ ತೋರಿಸ್ಬಿಡ್ತೀನಿ, ಕಿಚನಲ್ಲಿ ನೋಡ್ತಾ ಇರ್ಬೋದು ಸ್ಟ್ಯಾಂಡಿಂಗ್ ಎಂಟ್ರೆಸ್ ಇದೆ ಕಿಚನಿಂದು. ಒಳಗಡೆ ಹೋಗ್ತೀನಿ ಬರ್ರಿ, ಯಾವ ಥರ ಇದೆ ನಿಮಗೆ ತೋರಿಸ್ಕೊಡ್ತೀನಿ. ಅದೇ ಥರ ಶೆಲ್ಫ್ಸ್ ನೋಡ್ತಾ ಇರ್ಬೋದು, ಮೇಲ್ಗಡೆ ಸ್ಪೇಸ್ ನೀವು ಬೇರೆ ಇಟ್ಕೊಳೋಕ್ಕೆ ಬೇರೆ ಏನಾದರೂ ಇಟ್ಕೊಂಡು ಹೋಗ್ಬೋದು. ಅದೇ ಥರ ಏರ್ ಸರ್ಕುಲೇಷನ್ ಮಾತ್ರ ಏನು ಲೋಕಲ್ ವಿಂಡೋಸ್ ಮಾತ್ರ ಭಾಳ ಚೆನ್ನಾಗೆಲ್ಲ ಮಾಡಿದ್ದಾರೆ. ಇಲ್ಲಿ ಮೇಲ್ಗಡೆ ಕ್ಲೀನಾಗಿ ಮಾಡಿದ್ದಾರೆ. ಅದೇ ಥರ ತೆಳಗಡೆ ಸೇಮ್ ನಮ್ಮ ಇಟಾಲಿಯನ್ ಕಿಚನಿಂದ ಎಲ್ಲ ವರ್ಕ್ ಮಾಡಿರೋದು, ಎಲ್ಲ ಸ್ಪೂನ್ಸ್ ಪ್ಲೇಟ್ಸ್ ಇಟ್ಕೊಳೋಕ್ಕೆ ಸ್ಪೇಸ್ ನಿಮಗೇನು ಬೇಕಾದಷ್ಟು ಇದೆ. ಅದೇ ಥರ ಶಿಂಕ್, ಅದೇ ಥರ ನಮ್ಮ ಗ್ಯಾಸ್ ಕಲೆಕ್ಷನ್ ಇದು ಡೈರೆಕ್ಟ್ ಪೈಪ್ ಹೊರಡೆ ಸಿಲಿಂಡರ್ ಅದು ಇಲ್ಲಿ ಯೂಸ್ ಮಾಡೋದು ಅಷ್ಟೇ ಹೇಳ್ಬೇಕು ಫ್ರೆಂಡ್ಸ್. ಈಗ ಕಿಚನ್ ತೋರಿಸಿದ್ದೀನಿ ಕಂಪ್ಲೀಟಾಗಿ. ಈಗ ಇನ್ನೊಂದು ರೂಮ್ ಇದೆ, ಎರಡು ಬೆಡ್ರೂಮ್ ಇದೆಲ್ಲ, ಇನ್ನೊಂದು ರೂಮ್ ಇದೆ ನಿಮಗೆ ಇನ್ನೊಂದು ತೋರಿಸ್ಕೊಡ್ತೀನಿ. ರೂಮ್ ನೋಡ್ತಾ ಇರ್ಬೋದು, ಇನ್ನೊಂದು ರೂಮು ನಿಮಗೆ ತೋರಿಸ್ಕೊಳ್ತೀನಿ. ಸೆಕೆಂಡ್ ರೂಮಲ್ಲಿ ನೀವು ನೋಡ್ತಾ ಇರ್ಬೋದು ವಾರ್ಡ್ರೋಬ್, ಸ್ಟಾರ್ಟಿಂಗಲ್ಲಿ ವಾರ್ಡ್ರೋಬ್ ತೋರಿಸ್ತಾ ಇದ್ದೀನಿ. ವಾರ್ಡ್ರೋಬ್ ಟೂಪು ಮತ್ತು ಅದೇ ಥರ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಮೇಲ್ಗಡೆ ನೋಡ್ತಾ ಇರ್ಬೋದು ಪಿ ಓ ಪಿ ವರ್ಕು, ಅದೇ ಥರ ಈ ರೂಮಿಗೂ ಕೂಡ ವಿಂಡೋಸ್ ಇದೆ, ನೋ ಪ್ರಾಬ್ಲಮ್, ಗಾಳಿ ಮಾತ್ರ ಬೇಕಾದಷ್ಟು ಅಂತೆ. ಅದೇ ಥರ ಎಂ ಜಿ ಸ್ವಿಚಸ್, ಅದೇ ಥರ ಈ ರೂಮಲ್ಲೂ ಕೂಡ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ. ನಮ್ಮ ಕಮೋಡ್ ಆಗಿರ್ಬೋದು ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ ರೂಮಲ್ಲಿ, ಎರಡು ರೂಮಲ್ಲೂ ಕೊಟ್ಟಿದ್ದಾರೆ. ರೂಮ್ ಆದ ತಕ್ಷಣ ಸೆಕೆಂಡ್ ಬರೋದು ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಶಿಂಕ್ ಮಾಡಿದ್ದಾರೆ. ಶಿಂಕ್ ಇಲ್ಲಿ ಮೇಲ್ಗಡೆ ಸ್ಪೇಸ್ ನೋಡ್ತಾ ಇರ್ಬೋದು ಎಷ್ಟು ಸ್ಟೋರೇಜ್ ಮ್ಯಾಲೆ ಕೊಟ್ಟಿದ್ದಾರೆ ಅಂದರೆ ಬೇಕಾದಷ್ಟು ಇದೆ ಸ್ಟೋರೇಜ್ ಫುಲ್ ಇದೆ. ನೀವು ಅದೇ ಥರ ಈ ಶಿಂಕ್ ಅಪೋಸಿಟಲ್ಲೇ ನೀವು ಇಲ್ಲಿ ವಾಷಿಂಗ್ ಮಿಷಿನ್ ಕಲೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಹೇಳ್ತಾ ಇರೋದು ನೋಡ್ತಾ ಇರ್ಬೋದು ವಾಷಿಂಗ್ ಮಿಷಿನ್ ಕಲೆಕ್ಷನ್. ಅದೇ ಥರ ಇಂಡಿಯನ್ ಟಾಯ್ಲೆಟ್ ಮಾಡಿದ್ದಾರೆ ಇಲ್ಲಿ, ವಿತ್ ಇಂಡಿಯನ್ ಟಾಯ್ಲೆಟ್ ಅಟ್ಯಾಚ್ ಬಾತ್ರೂಮ್ ಇದೆ ನೋಡ್ತಾ ಇರ್ಬೋದು. ಮೇಲ್ಗಡೆ ಶವರ್ ಮಾಡಿದ್ದಾರೆ, ಸ್ಪೇಸ್ ಎಷ್ಟಾಗಿ ಸಖತ್ತ ಮಾಡಿದ್ದಾರೆ ಫ್ರೆಂಡ್ಸ್. ಇಷ್ಟಿದೆ ಮನೆ ನೋಡಿದಾರಲ್ಲ, ಸಖತ್ತಾಗಿದೆ ಮನೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು. ಇವರು ಓನರ್ ಸರ್, ನಿಮ್ಮ ಹೆಸರು ಸರ್? ಸರ್ ನಮ್ಮ ಹೆಸರು ಸಿ ಬುಡೇನ್ ಅಂತ. ಸರ್ ಮನೆ ಎಲ್ಲ ನಾನು ತೋರಿಸಿದ್ದೀನಿ ಸರ್ ವೀಕ್ಷಕರಿಗೆಲ್ಲ. ನೀವು ಈ ಮನೆ ಸ್ವಲ್ಪ ಡೀಟೇಲ್ಸ್ ಹೇಳ್ಬೇಕಾಯ್ತು, ಸೈಟ್ ಸೈಜ್ ಏನಿದೆ ಸರ್? ಇದು ಸರ್ ಇಪ್ಪತ್ತೊಂಬತ್ತು ಸೈಟ್ ಫ್ರೆಂಡ್ಸ್. ಇದು ಹೇಳ್ಬೇಕಂದ್ರೆ ರೆವಿನ್ಯೂ ಸೈಟ್ ಅಲ್ಲ, ಡೋರ್ ನಂಬರ್ ಸೈಟ್ ಇದೆ. ಹೇಳ್ಬೇಕಂದ್ರೆ 20-30 ಸೈಟಲ್ಲಿ ಕಟ್ಟಿದ್ದಾರೆ, ಡಬಲ್ ಫ್ಲೋರ್ ಮನೆ. ಸರ್ ಪ್ರೈಸ್ ಏನು ಹೇಳ್ತಾ ಇದ್ದೀರಾ? ಸರ್ ಇದು 63 63 ಲಕ್ಷ ಸರ್. ಏನಾದರೂ ನೆಗೋಷಿಯಬಲ್ ಆಗುತ್ತಾ ಸರ್? ಬರೀ ಸರ್ ಕಲಿಸ್ತೀನಿ ನಿಮ್ಮ ಕಡೆಯಿಂದ ಬಂದರೆ. ಹಾಂ ನೋಡಿರಿ ಫ್ರೆಂಡ್, ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ನೀವು ಯಾರೇ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಯೂಟ್ಯೂಬ್ ಕಡೆಯಿಂದ ಬಂದಿವಿ ಅಂತ ಹೇಳಿದ್ರೆ ಮಾತ್ರ ನೆಗೋಷಿಯಬಲ್ ಆಗುತ್ತೆ. ಫ್ರೆಂಡ್ಸ್ ಫುಲ್ ಮನೆ ರಿವ್ಯೂ ಮಾಡಿದ್ದೀನಿ ನೋಡ್ತಾ ಇರ್ಬೋದು, ಎಲ್ಲ ರಿವ್ಯೂ ಮಾಡಿದ್ದೀನಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅದೇ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಈ ಮನೆಗೆ ಏನಾದರೂ ನಿಮ್ಮ ಓನರ್ ನಂಬರ್ ಬೇಕು ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಾನು ನಂಬರ್ಸ್ ಕಳಿಸ್ಕೊಡ್ತೀನಿ. ಏನಾದರೂ ವಿಸಿಟಿಂಗ್ ಮಾಡ್ತೀರಾ, ಏನಾದರೂ ತಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮಾಡಿ. ಸುಮ್ಮನೆ ಜಸ್ಟ್ ಇವಾಗ ಭಾಳ ಜನ ಫೋನ್ ಮಾಡ್ತಾರೆ, ಈ ಮನೆ ಬಿಟ್ಟು ಹಾಕ್ತಾರೆ ಬೇರೆ ಮನೆ ಇದೆಯಾ ಅಂತ ಕೇಳಿ ನೋಡ್ತಾರೆ. ಅದಕ್ಕೋಸ್ಕರ ಆ ಥರ ಏನು ಮಾಡ್ಕೋಬೇಡಿ, ಜಸ್ಟ್ ಈ ಮನೆ ಏನೋ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದೇ ಥರ ನೀವು ನೋಡ್ತೀರಾ ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟ್ ಓನರ್ ಮಾತು ಕೊಟ್ಟಿದ್ದೀನಿ. ಯಾರು ಬ್ರೋಕರ್ಸ್ ನಾಡಿರಲ್ಲ, ಬ್ರೋಕರ್ಸ್ ಯಾರು ಮಧ್ಯದಲ್ಲಿ ಇರಲ್ಲ, ಡೈರೆಕ್ಟ್ ಓನರ್ ಇರುತ್ತೆ. ಈ ಪ್ಲೀಸ್ ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ.